ನಮಸ್ಕಾರ ಎಲ್ರಿಗೂ. ನೀವಿನ್ನ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಬರುವಂಥ ಗಂಟೆನ ಬಡಿಯೋದನ್ನು ಮರಿಬೇಡಿ. ನೀವು ಗಂಟೆನ ಬಡ್ದಿಲ್ಲ ಅಂದರೆ ನಾನು ಈ ರೀತಿ ರುಚಿಕರವಾದಂಥ ರೆಸಿಪಿಗಳನ್ನ ಹಾಕೋದನ್ನು ನೀವು ಮಿಸ್ ಮಾಡ್ಕೊಳ್ತೀರಾ. ಎಸ್, ಆ ರುಚಿಕರವಾದ ರೆಸಿಪಿಗಳು ಬೇಕು ಅಂತಂದರೆ ನೀವು ಗಂಟೆನ ಬಡಿಲೇಬೇಕು. ಇವತ್ತು ನಾನು ನೀವಾಗಲೇ ನೋಡ್ತಾ ಇರೋ ಹಾಗೆ ಮೀನು ಸಾರನ್ನ ಮಾಡ್ತಾ ಇದ್ದೀನಿ. ನಾನು ಇಲ್ಲಿ ಕೇರಳ ಹುಳಿನ ಯೂಸ್ ಮಾಡಿಕೊಂಡು ಮಾಡ್ತಾ ಇರೋವಂಥ ಮೀನು ಸಾರಿದು. ಈಗ ಮೊದಲನೇದಾಗಿ ನಾನು ಇಲ್ಲಿ ಒಂದು ಬಾಂಡ್ಲಿನ ಬಿಸಿಗಿಟ್ಕೊಳ್ತಾ ಇದ್ದೀನಿ. ಈಗ ಬಾಂಡ್ಲಿ ಬಿಸಿ ಆಗಿದೆ. ಈಗ ಇದಕ್ಕೆ ಒಂದು ಸ್ಪೂನ್ನಷ್ಟು ಜೀರಿಗೆ ಮತ್ತು ಒಂದು 8-10 ಮೆಣಸಿನಕಾಳು. ಈಗ ನಾನಿಲ್ಲಿ ಜೀರಿಗೆ ಮತ್ತು ಮೆಣಸನ್ನ ಸಣ್ಣ ಹುರಿನಲ್ಲಿ ಹುರಿದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೀದಿಸ್ಕೊಳ್ಬೇಡಿ ಇದನ್ನು, ಸ್ವಲ್ಪ ಬಣ್ಣ ಚೇಂಜ್ ಆಗ್ತಾ ಇದ್ದಂಗೆ ತೆಗೆದ್ಬಿಡೋಣ. ಈಗ ಇದಕ್ಕೆ ಒಂದು 5 ಬ್ಯಾಡಿಗೆ ಮೆಣಸಿನ್ಕಾಯಿ, ಒಂದು 4 ಗುಂಟೂರು ಮೆಣಸಿನ್ಕಾಯಿ ಖಾರಕ್ಕೆ, ಬ್ಯಾಡಿಗೆ ಮೆಣಸಿನ್ಕಾಯಿ ಕಲರ್ಗೆ. ಇದನ್ನು ಅಷ್ಟೇ ಡ್ರೈ ರೋಸ್ಟ್ ಮಾಡ್ಕೊಳ್ಬೇಕಾಗತ್ತೆ. ಈಗ ಇದು ತೆಗೆದುಕೊಂಡ್ಬಿಡ್ತೀನಿ. ಈಗ ಇದಕ್ಕೆ 1 ಚಮಚದಷ್ಟು ಎಣ್ಣೆ, ಮೀನು ಸಾರಿಗೆ ಕೊಬ್ಬರಿ ಎಣ್ಣೆನ ಯೂಸ್ ಮಾಡಿ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಇದು ಬಿಸಿ ಆಗಿದೆ. ಈಗ ಇದಕ್ಕೆ ನಾನು 1 ಮೀಡಿಯಮ್ ಸೈಜಿನ ಈರುಳ್ಳಿ ರಫಾಗಿ ಚಾಪ್ ಮಾಡ್ಕೊಂಡಿರೋದು ಇದನ್ನು ಹಾಕ್ತಾ ಇದ್ದೀನಿ. 6-7 ಬೆಳ್ಳುಳ್ಳಿ ಹೆಸಳು ಹಾಕ್ಕೊಳ್ತಾ ಇದ್ದೀನಿ. ಶುಂಠಿನ ಯೂಸ್ ಮಾಡ್ತಾ ಇಲ್ಲ ನಾನು ಇದಕ್ಕೆ. ಬೇಡ, ಶುಂಠಿ ಹಾಕ್ಕೊಳ್ಬೇಡಿ, ಮೀನು ಸಾರಿಗೆ ಶುಂಠಿ ಅವಶ್ಯಕತೆ ಇಲ್ಲ. ಶುಂಠಿನ ಹಾಕ್ಕೊಂಡ್ರೆ ಸ್ವಲ್ಪ ಟೇಸ್ಟ್ ಒಂಥರ ಚೆನ್ನಾಗಿರಲ್ಲ, ಅದು ಆ ಟೇಸ್ಟ್ ನನಗಿಷ್ಟ ಆಗಲ್ಲ. ನಾನು ಇದೇ ಪ್ರಿಫರ್ ಮಾಡ್ತೀನಿ. ಈರುಳ್ಳಿ ಸ್ವಲ್ಪ ಬಣ್ಣ ಬದಲಾಗಿದ್ದಾದ್ಮೇಲೆ ಟೊಮೆಟೊ ತೊಗೊಂಡಿದ್ದೀನಿ ನಾನು. 1 ಟೊಮೆಟೊ ಮೀಡಿಯಮ್ ಸೈಜ್ದು ರಫಾಗಿ ಚಾಪ್ ಮಾಡಿರೋವಂಥದ್ದು ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ನೋಡಿ, ಟೊಮೆಟೊ ಎಲ್ಲ ಸಾಫ್ಟ್ ಆಗಿದೆ, ಇಷ್ಟು ಬಂದರೆ ಸಾಕು, ಆಫ್ ಮಾಡ್ಕೊಳ್ಳೋಣ. ಈಗ ನಾನೊಂದು ಮಿಕ್ಸಿ ಜಾರ್ಗೆ 1/4 ಹೋಳಿನಷ್ಟು ತೆಂಗಿನಕಾಯಿ ಪೀಸಸ್ನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾವು ರೋಸ್ಟ್ ಮಾಡಿಟ್ಕೊಂಡಿರೋವಂಥ ಒಣಮೆಣಸಿನ್ಕಾಯಿ, ಜೀರಿಗೆ ಮತ್ತು ಪೆಪ್ಪರ್ ಇದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಮತ್ತು ರೋಸ್ಟ್ ಮಾಡಿಟ್ಕೊಂಡಿರುವಂಥ ಟೊಮ್ಯಾಟೊ, ಈರುಳ್ಳಿ, ಬೆಳ್ಳುಳ್ಳಿ ಇದನ್ನು ಸೇರಿಸ್ಕೊಳ್ಳೋಣ. ಹಾಗೆ ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ, 1/4 ಚಮಚದಷ್ಟು ಅರಶಿನದ ಪುಡಿ. ಈಗ ಇದಕ್ಕೆ ಸ್ವಲ್ಪ ನೀರನ್ನು ಆ್ಯಡ್ ಮಾಡಿಕೊಂಡು ರುಬ್ಕೊಳ್ಳೋಣ. ನೋಡಿ, ಈ ರೀತಿ ನುಣ್ಣಗೆ ರುಬ್ಕೊಂಡಿದ್ದೀನಿ ನಾನು. ಈಗ ನಾನು ಮುಂಚೆ ಏನು ಈರುಳ್ಳಿ ಮತ್ತು ಟೊಮ್ಯಾಟೋನೆಲ್ಲ ಹುರ್ಕೊಂಡಿದ್ದೆ ಅದೇ ಬಾಂಡ್ಲಿನೇ ಮತ್ತೆ ಬಿಸಿಗಿಟ್ಕೊಂಡಿದ್ದೀನಿ. ಈಗ ಇದಕ್ಕೆ 1-2 ಚಮಚದಷ್ಟು ತೆಂಗಿನೆಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಒಗ್ಗರಣೆಗೆ ಸಾಸಿವೆ ಹಾಕ್ಕೊಳ್ಳೋಣ. ಸಾಸಿವೆ ಸೇರಿದ ತಕ್ಷಣ ಕರಿಬೇವು 1 ಕಡ್ಡಿ ಮತ್ತು ಒಣಮೆಣಸಿನಕಾಯಿ 1. ಈಗ ಇದಕ್ಕೆ ನಾವೇನು ರುಬ್ಬಿಟ್ಕೊಂಡಿದ್ದೋ ಪೇಸ್ಟು ಇದನ್ನು ಸೇರಿಸ್ಕೊಳ್ಳೋಣ. ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಆ ನೀರನ್ನು ಈಗ ಬಾಂಡ್ಲಿಗೆ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಚೆನ್ನಾಗಿ ಕುದೀತಾ ಇದೆ. ಇವಾಗ ಕುದಿಬೇಕಾದ್ರೆ ಕನ್ಸಿಸ್ಟೆನ್ಸಿನ ಈಗ ನಾವು ಅಡ್ಜಸ್ಟ್ ಮಾಡ್ಕೊಳ್ಬೇಕು. ನೋಡಿ, ನೀರು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ.
ನಾನು ಮೀನನ್ನು ತೊಳಿಬೇಕಾದ್ರೆ ಸ್ವಲ್ಪ ಉಪ್ಪಾಕಿ ತೊಳೆದಿರ್ತೀನಿ. ಸೊ ಸ್ವಲ್ಪ ಮೀನಲ್ಲೂ ಉಪ್ಪಿರುತ್ತೆ. ಇದನ್ನು ನೋಡಿಕೊಂಡು ಉಪ್ಪು ಹಾಕ್ಕೊಳ್ಳಿ. ನೀವೀಗ ನಾನಿಲ್ಲಿ ಒಂದು 5 ಕೇರಳ ಹುಳಿ ಪೀಸಸ್ನ ನೆನೆಸಿಟ್ಕೊಂಡಿದ್ದೆ. ಅದನ್ನು ಈಗ ಕಿವುಚ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ನೀವು ನಾರ್ಮಲ್ ಹುಳಿನೂ ಸಹ ಯೂಸ್ ಮಾಡ್ಬೋದು. ಈ ಹುಳಿ ಯೂಸ್ ಮಾಡಬೇಕಾದ್ರೆ ಹುಳಿ ಜಾಸ್ತಿ ಇರುತ್ತೆ, ನೋಡಿಕೊಂಡು ಯೂಸ್ ಮಾಡ್ಕೊಳ್ಳಿ. ಈಗ ಇದು ಚೆನ್ನಾಗಿ ಕುದೀಲಿ. ಕ್ಲೋಸ್ ಮಾಡಿಬಿಟ್ಟು ಕುದಿಸ್ಕೊಳ್ಳೋಣ. ಈ ಕುದಿ ಬಂದಿದ್ದಾದಮೇಲೆ ಒಂದ್ಸತಿ ಟೇಸ್ಟ್ ನೋಡ್ಕೊಳ್ಳಿ. ಉಪ್ಪು ಖಾರ ಹುಳಿ ಒಂದು ಸ್ವಲ್ಪ ಮೇಲೆ ಇರಬೇಕಾಗತ್ತೆ. ಸ್ವಲ್ಪ ಮೇಲೆ ಇದ್ದಾವಾಗಲೇ ನಾವು ಮೀನು ಹಾಕಿದ್ದಾದಮೇಲೆ ಆ ಉಪ್ಪು ಖಾರ ಮತ್ತು ಹುಳಿ ಎಲ್ಲ ಅಡ್ಜಸ್ಟ್ ಆಗುತ್ತೆ. ನೋಡಿ, ಇವಾಗ ನಾನು ಮೀನನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನು 1/2 ಕೆಜಿ ಮೀನನ್ನು ತಗೊಂಡಿರೋದು. ಮೀನೆಲ್ಲ ಹಾಕಿದ್ದಾದಮೇಲೆ ಮುಚ್ಚಳನ ಕ್ಲೋಸ್ ಮಾಡಿಬಿಟ್ಟು ಒಂದು 5-8 ನಿಮಿಷ ಸಾಕು ಅಷ್ಟೇ, ಬೇಯಿಸ್ಕೊಳ್ಳಿ. ಈಗ ಇಲ್ಲಿ ಮೀನು ಕುದಿತಾ ಇದೆ. ಅದಿನ್ನೊಂದು 3 ನಿಮಿಷ ಕುದ್ರೆ ಸರಿ ಹೋಗುತ್ತೆ. ಆ ಟೈಮಲ್ಲಿ ನಾನಿಲ್ಲಿ ಒಂದು ಚಿಕ್ಕ ಬಾಂಡ್ಲಿಯಲ್ಲಿ ಸ್ವಲ್ಪ ಎಣ್ಣೆ ಬಿಸಿ ಮಾಡ್ಕೊಳ್ತೀನಿ. ಈಗ ಎಣ್ಣೆ ಬಿಸಿ ಆಗ್ತಿದ್ದಂಗೆ ಕರ್ಬೇವಿನ ಕಡ್ಡಿ ಈ ರೀತಿ ಒಂದು ಇಟ್ಬಿಟ್ಟು ಈ ರೀತಿ ಸುಮ್ಮನೆ ಹಂಗೆ ಫ್ರೈ ಮಾಡ್ಕೊಳ್ಬೇಕು. ಪೂರ್ತಿ ತೀರ ಕಡ್ಡಿನೇ ಹಾಕ್ಬಿಡಿ. ಈಗ ಈ ಮೀನು ಸಾರು ಏನಿದೆ ಇದಕ್ಕೆ ಈ ಕಡ್ಡಿ ಹಾಕ್ಬಿಟ್ಟು ಜೊತೆನಲ್ಲಿ ಎಣ್ಣೆ ಏನು ನಾವು ಬಿಸಿ ಮಾಡಿಟ್ಕೊಂಡಿದ್ದೀವಿ ಅದನ್ನು ಹಾಕ್ಬಿಡಿ. ಇಷ್ಟೇ, ಮೀನು ಸಾರು ರೆಡಿ. ತುಂಬ ರುಚಿಯಾಗಿರುತ್ತೆ. ಆ ಎಣ್ಣೆ ಹಾಕೋದ್ರಿಂದ ನಿಮಗೆ ಅನ್ನಿಸ್ಬೋದು ತುಂಬ ಎಣ್ಣೆ ಆಯಿತು ಅಂತ ಅಂದ್ಬಿಟ್ಟು. ಆದರೆ ನಾನಿಲ್ಲಿ ಯೂಸ್ ಮಾಡ್ತಾ ಇರೋದು ಫಿಲ್ಟರ್ಡ್ ಕೋಕೋನಟ್ ಆಯಿಲ್. ಅದು ನಿಮ್ಮ ಹೆಲ್ತಿಗೆ ಯಾವುದೇ ಹಾನಿಕಾರಿ ಅಲ್ಲ. ಯಾವಾಗಲೂ ಒಂದ್ಸತಿ ಈ ರೀತಿ ಎಣ್ಣೆ ಹಾಕ್ಕೊಂಡು ತಿನ್ನೋದು ಒಳ್ಳೆಯದೇ ಮೈಗೆ. ಇದ್ರ ಜೊತೆಯಲ್ಲಿ ನಾನು ರೆಡ್ ರೈಸ್ ಮಾಡಿದ್ದೀನಿ. ಕಾಂಬಿನೇಷನ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ನೋಡಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್.